ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊತೀನಿ. ಸೊ ವೆಲ್ಕಮ್ ಬ್ಯಾಕ್ ಟು ಲೈಫ್ ಅಬೌಟ್ ಪೆಟ್ಸ್ ಕನ್ನಡ ಯೂಟ್ಯೂಬ್ ಚಾನಲ್. ತುಂಬಾ ದಿನ ಆಯಿತು ಫ್ರೆಂಡ್ಸ್ ವಿಡಿಯೋ ಮಾಡಿದೆ. ಸೊ ಈಗ ಮತ್ತೆ ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಕಂಟೆಂಟ್ ಅಂತ ಏನೂ ಇಲ್ಲ, ಟಾಪಿಕ್ ಅಂತ. ಸೊ ಈ ವಿಡಿಯೋದಲ್ಲಿ ನಾನು ಲವ್ ಬರ್ಡ್ಸ್ ಸೇಲ್ಗಿದೆ, ಕೆಲವು ಬ್ರೀಡಿಂಗ್ ಪೇರು ಮತ್ತು ಸೆಮಿ ಅಡಲ್ಟ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ, ನನ್ನ ಹತ್ರ ಇರೋದಲ್ಲ ಇದು ಲವ್ ಬರ್ಡ್ಸು, ನಮಗೆ ಪರಿಚಯ ಇರೋರ ಹತ್ರ ಇರೋದು. ಬೇಕಂದರೆ ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಬಳಿ ಇಲ್ಲ, ನೀವು ನನ್ನ ಹತ್ರ ಬಂದು ಕಮೆಂಟ್ ಹಾಕಿದರೆ ಸೊ ನಾನು ಹೇಳೋಕ್ಕಾಗಲ್ಲ, ನೀವೇ ಅವ್ರ ಬಳಿ ಕೇಳ್ಕೋಬೇಕು. ಮತ್ತು ನನ್ನ ಹತ್ರ ಇರೋವೆಲ್ಲ ಸೇಲ್ ಆಗಿದ್ದಾವೆ ಫ್ರೆಂಡ್ಸ್. ಈಗ ಯಾವ ಬರ್ಡ್ಸು ಇಲ್ಲ ನನ್ನ ಬಳಿ. ನನಗೆ ಇವಾಗ ಮಿನಿಮಮ್ ಎಷ್ಟು ಬರ್ಡ್ಸ್ ಬೇಕು ಬ್ರೀಡಿಂಗಿಗೆ ಅಷ್ಟು ಇಟ್ಕೊಂಡು ಎಲ್ಲ ಸೇಲ್ ಮಾಡಿದ್ದೀನಿ. ನನ್ನ ಹತ್ರ ಜಾಸ್ತಿ ಬರ್ಡ್ಸ್ ಇಲ್ಲ, ಸೊ ಹಾಗಾಗಿ ನನ್ನ ಹತ್ರ ಯಾವ ಬರ್ಡ್ಸು ಇಲ್ಲ ಫ್ರೆಂಡ್ಸ್. ಮತ್ತು ಇನ್ನೊಂದು, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್, ರಿಪ್ಲೈ ಮಾಡ್ತೀನಿ. ಬಟ್ ಫೋನೆಲ್ಲ ಮಾಡೋಕ್ಕೆ ಹೋಗಬೇಡಿ, ಬಿಕಾಸ್ ಕಾಲೇಜಲ್ಲಿರ್ತೀನಿ, ಕಾಲ್ ಪಿಕ್ ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಯಾರು ಫೋನ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಏನೇ ಇದ್ದರೂ ಫಸ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಅಷ್ಟು ಇಂಪಾರ್ಟೆಂಟ್ ಏನಾದರೂ ಇದ್ದರೆ ಕಾಲ್ ಮಾಡ್ತೀನಿ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಆಗ ಫೋನ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾವ್ಯಾವ ಬರ್ಡ್ಸ್ ಇದೆ ಅಂತ ವೀಡಿಯೋದಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೊಸ ಟಾಪಿಕಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್.